ಪರಮಾತ್ಮನು ನಿದ್ರಿಸುತ್ತಿರುವನು. ಪರಮಾತ್ಮ ಕಾಪಾಡು ತಂದೆ, ಕಾಪಾಡು. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಅರಿತು ಬೆರೆತು ನೆನೆವೆನು ದೇವಾ. ಪರಮಾತ್ಮ ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಕಪಟ ನಾಟಕ ಸೂತ್ರಧಾರಿ. ಕೃಷ್ಣ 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 ಕಪಟ ನಾಟಕ ಸೂತ್ರಧಾರಿ. ನಾನಾ ರೂಪದ ಪಾತ್ರಧಾರಿ. ಕಪಟ ನಾಟಕ ಸೂತ್ರಧಾರಿ. ನಾನಾ ರೂಪದ ಪಾತ್ರಧಾರಿ. ಆನಂದ ಮನಕಾನಂದ. ಆನಂದ ಮನಕಾನಂದ. ನಿನ್ನಯ ರೂಪ ನಿನ್ನಯ ಧ್ಯಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ. ಪರಮಾತ್ಮ ಶಾಂತಾಕಾರ. ಕೃಷ್ಣ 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 ಶಾಂತಾಕಾರ ಜ್ಞಾನ ಗೋಚರ. ಶಾಂತಾಕಾರ ಜ್ಞಾನ ಗೋಚರ. ಶಾಂತಾಕಾರ ಜ್ಞಾನ ಗೋಚರ.
ನಿತ್ಯ ನಿರಂತರ ಸತ್ಯ ಸ್ವರೂಪ ಪರಮಾತ್ಮ ನಿತ್ಯ ನಿರಂತರ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ಈ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಪರಮಾತ್ಮನು ವಿಶ್ರಮಿಸುತ್ತಿರುವನು. ಅವನು ಎಚ್ಚರಗೊಳ್ಳುವ ತನಕ ಈ ದ್ವಾರದಲ್ಲೇ ನಾನು ಕಾಯುವೆನು. ಏನಿ ಭವನದ ಶೃಂಗಾರ ವೈಭವ ಮೋದವನರ ಮನಯು ಮನಕ್ಕೆ ಮೋದಗೊಲಿಪುದು ಬಲೆ ಓ ಜಗದೊಳಿದಕ್ಕೆ ತಾಟಿ ಕಾಣೆನ ಹೊಲೆ ಹೊಲೆ ಹೊಲ ಮಾಧವನರ ಮನಯು ಮನಕ್ಕೆ ಮೋದಗೊಳಿಪುದು ಬಲೆ ಮೋ ಜಗದೊಳಿದಕ್ಕೆ ತಾಟಿ ಕಾಣೆನ ಬಲೆ ಹೊಲೆ ಹೊಲ ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಂಚ ಕೆಂಪುಗಳು ಹಲ ಹಲ ಮಾಡುವ ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಂಚ ಕೆಂಪುಗಳು ಗೋಮೇಧಿಕ ಪುಚ್ಚರಾಗ ವೈಡೂರ್ಯಗಳ ಸೊಬಗು ಗೋಮೇಧಿಕ ಪುಚ್ಚರಾಗ ವೈಡೂರ್ಯಗಳ ಸೊಬಗು ರನ್ನದ ಕಲಶಗಳು ಥರ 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 ಒಳೆಯುವವು ರನ್ನದ ಕಲಶಗಳು ಥರ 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 ಒಳೆಯುವವು ಮಾಧವನರ ಮನಯು ಮನಕ್ಕೆ ಮೋದಗೊಳಿಪುದು ಬಲಿ ಓ ಜಗದೊಳಿದಕ್ಕೆ ಸಾಟಿ ಕಾಣೆನ ಹೊಲೆ ಹೊಲೆ ಹೊಲ ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಕರಿಯ ಭವನವಿದು ಅದಿನಿಗೂಢವೋ ಬಲ ಬಲ ಮಾಧವ ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಕರಿಯ ಭವನವಿದು ಅದಿನಿಗೂಢವೋ ಎತ್ತಲು ನೋಡುತ್ತಿರ ಹೊನ್ನಿನ ಪುತ್ತಳಿಗೆ ಎತ್ತಲು ನಾಡುಗಿರೆ ಹೊಂದಿನ ಭಕ್ತಳಿಗ ಚಿತ್ತಕ್ಕೆ ಉದವನು ಬೀರುತ್ತಲಿರುವವು ನೋಡಲು ಚಿತ್ತಕ್ಕೆ ಮುದವನು ಬೀರುತ್ತಲಿರುವವು ನೋಡಲು ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲಿ ಓ ಜಗದೊಳಿದಕ್ಕೆ ಸೋಟಿ ಕಾಣೆನೋ ಬಲೆ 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 ಏನಿ ಭವನದ ಶೃಂಗಾರ ವೈಭವ ಹಬ್ಬಾ ಏನಿ ಅತ್ಯದ್ಭುತ ಕಲಾಕೃತಿ ಎಂದೂ ಇಲ್ಲದ ವಿಚಿತ್ರ
ವಿಚಿತ್ರವಾದ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವ ಈ ಶ್ರೀರಂಗನ ಅರಣ್ಯ ಎತ್ತ ನೋಡಿದ ರಕ್ತ ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ಅಲಂಕೃತವಾಗಿ ಕೆತ್ತಲ್ಪಟ್ಟಿರುವ ಸಾಲು ಸಾಲು ಕಂಬಗಳ ಸಭೆಗಳು ಈ ಭವನವನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳು ಕರಗಿ ಒಳಗರದಂತೆ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿರುವುದಲ್ಲ. ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರ ನೋಟ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸಿ ಹಾರಬೆತ್ತಲೆ ತೋರುವ ಈ ಮೌನಾಂಗನೆರ ಕಡೆಗಣ್ಣಿನ ಕುಡಿನೋಟದ ವೈಭವ ಮಧುಚಂದ್ರನನ್ನೇ ಮೋಹಿಸಿ ಬಿಡುವಂತಹ ಮಂದಹಾಸ. ಅಬ್ಬಾ ಬಡದೆ ಒಳೆಯುವ ಈ ನಯನಗಳು ಸಂಪಿಗೆಯಂತಹ ನಾಸಿಕ. ಅಬ್ಬಾ ದಾಳಿಂಬೆ ಕಾಳುಗಳಂತಹ ದಂತ್ಯ ಪಂಕ್ತಿಗಳು ಈ ಮುದ್ದಾದ ಈ ಗಲ್ಲ ಬಳ್ಳಿಯಂತೆ ಬಳುಕುತ್ತಿರುವ ಈ ನಡುವು. ಅಬ್ಬಬ್ಬಾ ಇವರನ್ನೊಮ್ಮೆ ನಾನೇ ಬಿಗಿದಪ್ಪನೇ. ಇಲ್ಲ ಬಾಲಕಿಯರ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಗುರುವಂಶ ಕುಲ ತಿಲಕ ಗೌರವೇಶ್ವರ, ಗುರುವಂಶ ತಿಲಕ ಗೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಗುರುವಂಶ ಕುಲ ತಿಲಕ ಗೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಭವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ರಣರಂಗ ಧೀಮಂತ ಪ್ರಚಂಡ ಕೌರವ ರಣರಂಗ ಧೀಮಂತ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ. ಕರದಲ್ಲಿ ಗದಯಂ ಪಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ. ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ. ಉರಿಮೀಸೆಯ ದೊರೆಗಿ ಸರದಾರ. ಉರಿಮೀಸೆಯ ದೊರೆಗಿ ಸರದಾರ. ಉರಿಮೀಸೆಯ ದೊರೆಗಿ ಸರದಾರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಗುರುನಂದನ. ಸ್ವಾಗತ ವಯ್ಯ ಸುಯೋಧನ. ಸ್ವಾಗತ ವಯ್ಯ ಸುಯೋಧನ. ಸ್ವಾಗತ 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 ಗುರುನಂದನ. ಗುರುನಂದನ ಕೌರವೇಶ್ವರ. ನನಗೀತರ ಭ್ರಾಂತ ನನಗೀತರ ಭ್ರಾಂತ. ಏನಿ ಭ್ರಾಂತಿ, ಏನಿ ಭ್ರಾಂತಿ. ಅಬ್ಬಾ, ಎಲ್ಲವೂ ನನ್ನ ಕನಸಿನಂತೆಯೇ ಭಾಸವಾಗುತ್ತಿರುವುದಲ್ಲ. ಅಥವಾ ಈ ಕೃಷ್ಣನ ಮಾಯೇನಾದರೂ ನನ್ನನ್ನು ಆವರಿಸಿರುವುದೇ? ಅಬ್ಬಾ, ಈ ಮಾಯಾ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ನಾನಾರು ಸ್ವಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಶತ್ರು ಧ್ವಂಸ ದುರೀಣ, ಹೊತ್ತಿನ ಹೋವತಿಯ ಮಣಿಮಕುಟ, ರತ್ನ ಸಿಂಹಾಸನಾಧೀಶ್ವರ. ಈ ದುರ್ಯೋಧನ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಅರಮನೆಯು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಅಸಂಭವ. ಅಂತೂ ನನ್ನ ಸೋದರ ಮಾವನಾದ ಶಕುನಿಯ ಸಲಹೆಯಂತೆ ನನ್ನ ದಯಾದಿಗಳ ಕಣ್ಣು ತಪ್ಪಿಸಿ ಮೊದಲೇ ಇಲ್ಲಿಗೆ ಬಂದಿದ್ದಾಯಿತು.
ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡುವೆ. ಓ ಸಾತ್ವಿಕಿ, ಗುರುರಾಜ, ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮನು ವಿಶ್ರಮಿಸುತ್ತಿರುವನು. ಇನ್ನೇನು ಎಚ್ಚರಗೊಳ್ಳುವನು. ಅಲ್ಲಿವರೆಗೂ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು ಕೃಷ್ಣನು ಇನ್ನು ನಿದ್ರಿಸುತ್ತಿರುವನು. ವಸಂತ ಕುಸುಮಾಗ್ಗಳಿತ ಕುಸುಮೆಗಳ ಸುಗಂಧ ಸುಪರಿಮಳ ಸುವಾಸನೆಯಿಂದ ಕಂಗೊಳಿಸುತ್ತಿರುವ ಚತುರ್ದಶ ಭುವನ ಬ್ರಹ್ಮಾಂಡದಲ್ಲಿ ಅಚಲ ಕೀರ್ತಿ ಗಳಿಸಿರುವ ದ್ವಾರಕಾ ನಗರದ ಅರಸನಾದ ಮಾಧವನು ಈ ಹಗಲು ವೇಳೆಯಲ್ಲಿ ನಿದ್ರಿಸುತ್ತಿರುವುದನ್ನು ನೋಡಿದರೆ ಇದಕ್ಕೇನು ಕಾರಣವಿರಲೇಬೇಕು. ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅನೇಕರಾದ ಜಾಗಳೆ ಕಳೆದಂತೆ ತೋರುವುದು. ತನು ನುಂಡು ಮಲಗಿರುವೆಯ ಕೃಷ್ಣ, ಮಲಗು, ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಸಾತ್ವಿಕಿ, ನಿನ್ನಲ್ಲಿ ಒಂದು ಮಾತಿದೆ ಸಾತ್ವಿಕಿ. ಏನದು ಗುರುರಾಜ? ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧವು ಪ್ರಾರಂಭವಾಗಿರುವುದು. ಆ ಯುದ್ಧದಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವಂತೆ ಕೇಳಿದನು. ಅದಕ್ಕೆ ನಾನು ಉತ್ತರಿಸಲು ಸಾಧ್ಯವಿಲ್ಲ. ಏಕೆ ಸಾತ್ವಿಕಿ? ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣನು ಎಲ್ಲಿರುವನೋ ನಾವು ಅಲ್ಲೇ ಇರುವವು. ಸರಿಯಾದ ಮಾತು ಸಾತ್ವಿಕಿ. ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಮಾಧವ ಸಹಿತ ಯಾದವ ಸೈನ್ಯ ನನ್ನ ಕೈವಶ. ಸಂದೇಹವೇ ಇಲ್ಲ ಗುರುರಾಜ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನಾರು ಮಲ್ಲರಲ್ಲಿ ಮಲ್ಲ, ಜಗದೇಕ ಮಲ್ಲ. ಮಲ್ಲರನ್ನೆಲ್ಲ ಗೆಲ್ಲಬಲ್ಲ ಈ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ಪಶುಗಳನ್ನು ಕಾಯುವ ಗೋಪಾಲನ ಪದ ತಿಳಿದನು. ಅಸಂಭವ, ಅಪಮಾನ, ಸಲ್ಲದು ನನಗೆ ಯೋಗ್ಯವಾದ ಪೀಠ. ಮಾಧವ ಮಧುಸೂದನ ಕೇಳಿಸದೆ ಪರಮಾತ್ಮ ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೋರೆ ಕೇಳಿಸದೆ, ಈ ದೀನನ ಮೋರೆ ಕೇಳಿಸದೆ. ಪರಮಾತ್ಮ ದೀನರ ಸಲಹುವ
ಪರಮಾತ್ಮ ದೀನರ ಸಲಹುವ ದಾನವ ವೈರಿ ಜ್ಞಾನವ ಮಾಡ್ತೇನು ದಯ ತೋರೋ ಹರಿಯೇ ಪರಮಾತ್ಮ ಜ್ಞಾನವ ಮಾಡ್ತೇನು ದಯ ತೋರೋ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮುರಿ ಕೇಳಿಸದೆ ಈ ದೀನನ ಮುರಿ ಕೇಳಿಸದೆ ಪರಮಾತ್ಮ ಕೇಶವ ನಿರ್ಣಯ ನಾಮಾಮೃತವನು ಪರಮಾತ್ಮ ಕೇಶವ ನಿರ್ಣಯ ನಾಮಾಮೃತವನು ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಪರಮಾತ್ಮ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ಪರಮಾತ್ಮ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಪರಮಾತ್ಮ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮುರಿ ಕೇಳಿಸದೆ ಈ ದೀನನ ಮುರಿ ಕೇಳಿಸದೆ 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 ಸತ್ತಕಿ ಎಲ್ಲಿ ನನ್ನ ಪ್ರಾಣಸುಕನು ಏಕೆ ಸಾತ್ವಿಕಿ ಏನಾಯಿತು ಅದನ್ನು ನಾನು ಹೇಳಲಾರೆ, ನೀನೇ ನೋಡು. ಓಹೋ ದುರ್ಯೋಧನನು ನನಗಿತ್ತಲು ಮೊದಲೇ ದ್ವಾರಕೆಯಲ್ಲಿ ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ. ಸಾತ್ವಿಕಿ, ಇದು ವಿಡಂಬನೆ ಅಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮಲಗುವುದಾದರೂ ಏಕೆ? ದುರ್ಯೋಧನನು ನಮ್ಮ ಸಹೋದರರಲ್ಲವೇ. ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯ. ಚಿರದಿನದ ಸಲುವಾಗಿ ಯುಧಿಷ್ಠಿರನು ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತಿಳಿರುವರು. ಅರ್ಜುನ, ಏನೇ ಇರಲಿ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವು ಸದಾ ನಿನ್ನ ಮೇಲೆ ಇರಲಿ. ನಾನು ಪುನಃ ಬರುವೆನು. ಹಾಗೆ ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವದಿಂದ ಮೊದಲೇ ಇಲ್ಲಿಗೆ ಬಂದಿರಬೇಕು. ದುರ್ಯೋಧನ, ದೇವರ ಮಂದಿರಕ್ಕೂ ಗುರು ಸನ್ನಿಧಿಗೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲಗಳು ಅವರವರಿಗೆ ದೊರಕುವವು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದರಲ್ಲವೇ ಹಲವು ರಾಜರುಗಳ ಸಹಾಯ ಸಹಕಾರಗಳು ದೊರಕುವುದು. ಸುಯೋಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಥತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ.
ನೀನು ಯಾವ ಇಚ್ಛೆಯಿಂದಾದರೂ ಬಾ ಅರ್ಜುನ. ಈ ಸಾರಿ ನಿಮ್ಮ ಕಟ್ಟನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು ಅರ್ಜುನ, ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನಾನು ಬಲ್ಲನು ಸುಯೋಧನ. ನಾನು ಬರುತ್ತಿಲ್ಲ. ಹೇ ಪರಮಾತ್ಮ, ದೇವಾ, ಹೇ ಪರಮಾತ್ಮ, ಜಾಗೃತನಾಗು ದೇವಾ, ಜಾಗೃತನಾಗು ದೇವಾ. ಸಕಲ ಭುವನಂಗಳಂ ಪರಿಪಾಲಿಪಾ ದೇವನೀನೇ ದೇವಾ. ಈ ಪಾಂಡು ಪುತ್ರರಂ ಪೊರೆಯೋ ಕೃಷ್ಣ. ಕೃಷ್ಣ ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವ ತೋರೋ ಹರಿ. ಅಂಧಕಾರ ಅರಿಸಿ ಪರಮಾತ್ಮ. ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವ ತೋರೋ ಹರಿ. ಅಂಧಕಾರ ಅರಿಸಿ ಹೊರೆ ಪರಮಾತ್ಮ. ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮೂರ ಹರಿಯೇ ಪರಮಾತ್ಮ. ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮೂರ ಹರಿಯೇ. ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವ ತೋರೋ ಹರಿ. ಅಂಧಕಾರ ಅರಿಸಿ ಪರಮಾತ್ಮ. ಶೌರಿ ಹರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆ ಹಾಲಿಸಿ. ಮೊರೆ ಚೌರಿ ಹರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆ ಹಾಲಿಸಿ. ಈ ಮೌನವ ಕಳೆದು ಮಾನವ ಜೀವನ ಪರಮಾತ್ಮ. ಮೌನವ ಕಳೆದು ಮಾನವ ಜೀವನ ಹಿತ ಬಯಸಿ ಪೊರೆಯ ಶ್ರೀಹರಿ ಪರಮಾತ್ಮ. ಹಿತ ಬಯಸಿ ಪೊರೆಯ ಶ್ರೀಹರಿ. ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವ ತೋರ ಹರಿ. ಅಂಧಕಾರ ಅರಿಸಿ, ಅಂಧಕಾರ ಅರಿಸಿ, ಅಂಧಕಾರ ಅರಿಸಿ. ಹೇಳು ಜನಾರ್ದನ, ಹೇಳು. ಈ ಜಗತ್ತಿನ ಜೀವಕೋಟೆಯು ನಿನ್ನನ್ನೇ ಹೊಂದಿರುವುದು. ಜಾಗೃತನಾಗು ದೇವ, ಜಾಗೃತನಾಗು. ಯಾರು? ಓ ಧನಂಜಯ, ಪರಮಾತ್ಮ ಬಂದು ಎಷ್ಟು ಹೊತ್ತಾಯಿತು?
ಎಲ್ಲರೂ ಕುಶಲವೇ? ಚೇಚೆ, ಈ ಚಣದಡಿಯಲ್ಲಿ ಏತಕ್ಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳು ಇರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸನ್ನಿಧಿಯು ನನಗೆ ಪವಿತ್ರವಾದ ಸ್ಥಳವಲ್ಲವೇ ದೇವ? ಓ ಸುದೇವ, ಯಾರು? ಕುರುಚಕ್ರೇಶ್ವರ ಸುಯೋಧನ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚೇಚೆ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಸಾರ್ವಭೌಮರಾದ ನೀವು ನನ್ನ ಸಮಯಕ್ಕಾಗಿ ಕಾಯುವಂತಾಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವಿಲ್ಲ. ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಸಕಲು ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಲ್ಲಯ್ಯ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನ ನಾನು ನೋಡಲೇ ಇಲ್ಲ. ಇರಲಿ, ನೀವಿಬ್ಬರು ಏತಕ್ಕಾಗಿ ಇಲ್ಲಿಗೆ ಬಂದಿರಿ? ಕೃಷ್ಣ, ಬೋರ್ಗರವ ಕಾಡ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವುದು. ಎದ್ದೇಳಿ. ಅರ್ಜುನ, ದುರ್ಯೋಧನ, ಪಾಂಡವರಿಗೂ ಕೌರವರು ಯುದ್ಧ ಪ್ರಾರಂಭವಾಗುತ್ತಿದೆ. ಹಾಗಾದರೆ ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಭಾವ. ಮಾವ, ಏನದು ಭಾವ ನಿನ್ನ ಸಲಹೆ? ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ತಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ ನಿರಾಸೆ. ಪರಮಾತ್ಮ, ದೇವ, ಭರತ ಕಂಡ ಪ್ರಳಯದಿಂದ ಲಭಯಾರಿಗೋ. ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಭಯಾರಿಗೋ ಲಭಯಾರಿಗೋ ಲಭಯಾರಿಗೋ. ಭಾವ, ಸದಯರೊಳಗೆ ದ್ರೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ. ಸದಯರೊಳಗೆ ದ್ರೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ. ಬಂಧು ಬಾಂಧವ ಕಟದಿಂದ
ಭ್ರಾಂತನಾಗಿ ದುಡುಕಬೇಡ. ಪರಮಾತ್ಮ ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿ ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಭಯಾರಿಗೋ ಲಭಯಾರಿಗೋ. ದುರ್ಯೋಧನ, ಯುದ್ಧದಿಂದಾಗುವ ಅನರ್ಥಗಳನ್ನು ಏನೆಂದು ತಿಳಿದಿದ್ದೀರಾ? ಕೇವಲ ರಾಜ್ಯದ ಮೇಲಿನ ಆಸೆಗೋಸ್ಕರ ಬಂಧು ಬಾಂಧವರನ್ನ ರಕ್ತದ ಮಡುವಿನಲ್ಲಿ ತೋಯಿಸುವಿರೇಕು? ನೀವು ಪಾಂಡವರು ಸಹೋದರರಲ್ಲವೇ? ನಿಮ್ಮಲ್ಲೇ ವಿರೋಧವೇಕೆ? ವಿರೋಧವನ್ನು ಮರೆತು ಪರಸ್ಪರ ಅನ್ಯೂನ್ಯ ಮೈತ್ರಿಯಿಂದಿರುವುದು ಮೇಲಲ್ಲವೇ ಭಾವ? ಕೃಷ್ಣ, ಈ ನಿನ್ನ ನೀತಿ ವಾಕ್ಯಗಳನ್ನು ಕೇಳಲು ನಾನು ಅತ್ಯಾವಧಿಯನ್ನು ದೋರಿಕೆಗೆ ಬರಲಿಲ್ಲ. ನೀನೇನು ನನಗೆ ಸಹಾಯ ಮಾಡುವೆಯೋ ಇಲ್ಲವೋ ಹೇಳಿಬಿಡು. ಯುದ್ಧದಿಂದಾಗುವ ಅನರ್ಥಗಳನ್ನು ಎದುರಿಸಲು ಸಿದ್ಧನಾಗಿಯೇ ಬಂದಿರುವಾಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಇರಲಿ, ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಯಾದವರ ಅಕ್ಷೋಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ಆದ ನಾನು ಒಂದು ಕಡೆ. ಅರ್ಜುನ, ನಿನಗೆ ಇವೆರಡರಲ್ಲಿ ಯಾವುದು ಆಯ್ದುಕು? ಪರಮಾತ್ಮ, ನಾನು ನಿನ್ನನ್ನೇ ಹೊಂದುವೆನು ದೇವ, ನಿನ್ನನ್ನೇ ಹೊಂದುವೆನು. ತಥಾಸ್ತು ಪಾರ್ಥ, ತಥಾಸ್ತು. ಯುದ್ಧ ಯುಮಕನು ನಿರಸ್ತ್ರನು ಆದ ಈತನಿಂದ ಏನು ಪ್ರಯೋಜನ? ಕೃಷ್ಣ, ದುರ್ಯೋಧನ, ನಿನ್ನದೊಂದು ಪಾಂಡವರ ರಕ್ಷಣಾಭರವನ್ನು ನೀನೇ ವಹಿಸಿಕೊ. ಮಾಧವ ಸಹಿತ ಗುರುದೇವ ಬಲರಾಮ ಸಹಿತ ಯಾದವ ಸೈನ್ಯ ನನ್ನ ಕೈವಶ. ಭಲೆ ಭಲೆ ಭಾವ, ನಿನ್ನ ಸಾಮರ್ಥ್ಯಕ್ಕೆ ತಕ್ಕದ್ದನ್ನು ಆಯ್ಕೆ ಎಷ್ಟೇ ಮಾಡಿಕೊಂಡು ಆಗಲಿ ಜಲದಂಕ ಮಲ್ಲನಲ್ಲವೇ? ನಡೆ, ಈಗಲೇ ಸೈನ್ಯಕ್ಕೆ ಅಡ್ಡ ಮಾಡುವೆನು. ಆಗಬಹುದು. ಸ್ವಲ್ಪ ನಿಂತಿರುವರೆ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಈ ನಿನ್ನ ಕಣ್ಸನ್ನೇ ಕಪಟ ಮೋಸವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಬಲಿರೇ ಏನಿದು ಕಣ್ಸನ್ನಯ ಕಪಟ ಮೋಸ ಬಾವ. ದುರ್ಯೋಧನ, ಬಲಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಗ ಪ್ರಚಂಡ ರಕ್ತ ಕೋಡಿ ಹರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾಥ ಧರಣಿ ಸಾಗಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕವ ಸಹಿಸಲಾರ ರಣಧೋ ನೀ ಆಯುಧವನ್ನು ಧರಿಸದಿರೇ ಆಯುಧವನ್ನು ಧರಿಸದಿರೇ ಏರಿ ಬಾಂಧವರದೆಂದು ಪಾಲಿಪೆಯ ಕೊಡುವೆ ನಿನ್ನ ಪಂಥ ತಂದ ನಿಪುಣ ಅವತಾರ
ಪಕ್ಷ ಮುಕುಂದ ಕಣ್ಸಂದಿನಿಂದಲೇ ಭಕ್ತರನ್ನು ಎಚ್ಚರಿಸುವ ನಿನ್ನ ಮಾಯಾ ಸ್ವರೂಪವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ನೀನು ಕಪಟಿ, ಬಹುಪಕ್ಷಪಾತಿ, ಆದರೂ ಬಾಧಕವಿಲ್ಲ ಕೃಷ್ಣ. ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮತೆ, ಅದರಲ್ಲಿಯೂ ಈ ಪಾತ್ರನಾದರೂ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಧರಿಸಿ ಯಾರ ಪಕ್ಷವನ್ನು ಕಾದೊಡಲು ವಚನ ಕೊಟ್ಟರುವೆ ವಚನ ಭ್ರಷ್ಟನಾದಿ ಎಚ್ಚರ. ಮಾಡಿದ ಪ್ರತಿಜ್ಞೆಯನ್ನು ಮೀರುವುದುಂಟೆ ಭಾವ, ಅದರಲ್ಲೂ ನಿನ್ನ ವಿಚಾರದಲ್ಲಿ. ಕೃಷ್ಣ, ಒಳಸಂಚು ಫಲಿಸುತ್ತಿದೆ ಎಂದು ಇಗ್ಗಿ ಮೆರೆಯಬೇಡವೋ ಮಾಧವ. ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಈಗ ನನ್ನ ದ್ವಾರಿಕೆ ಯಾತ್ರೆಯು ಸಫಲವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನವಾದ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಾಧ್ಯನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಿಕೆ ಯಾತ್ರೆಯು ಸಫಲವಾಯಿತು. ಪರಮಾತ್ಮ, ದೇವಾ ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿಬಿಟ್ಟು ಪರಮಾತ್ಮ, ನಿನ್ನ ಸ್ವಾಸ್ಥದಿಂದಲೇ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಪರಮಾತ್ಮ, ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನನು. ಅದು ಹೇಗೆ? ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದದ್ದು ನೀನು, ನಿನ್ನನ್ನು ಹೊಂದಿದೆನು ಕೃಷ್ಣ. ಪರಮಾತ್ಮ ಅರ್ಜುನ, ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾನ್ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾನ್ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿರ್ಣಯ ಒಲುಮೆಯ ಬಲದಿ. ಪರಮಾತ್ಮ, ಅರ್ಜುನ, ಮುರಹರಿ ನಿರ್ಣಯ ಒಲುಮೆಯ ಬಲದಿ ಮಾಧವ ನಿರ್ಣಯ ದಯದಿ ಕಾತುರವೇತಕ್ಕೆ ವಿಜಯ ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಧೀವ ಹಿಡಿದಿಹೆಯೋ ದೃಢದಿ. ಪರಮಾತ್ಮ, ಕರದೊಳು ಗಾಂಧೀವ ಹಿಡಿದಿಹೆಯೋ ದೃಢದಿ ಎದೆಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ. ಅರ್ಜುನ, ಪರಮಾತ್ಮ, ಎದೆಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ ಕಾತುರಬೇತಕ್ಕೆ ವಿಜಯ ಕಾತುರಬೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ.
ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವ ನಾ ಬಯಸಿ. ಪರಮಾತ್ಮ ಅರ್ಜುನ, ಪಾರ್ಥ ನಿನ್ನಯ ಹಿತವ ಸತತವ ನಾ ಬಯಸಿ. ಅನು ನಾ ಬಿಡದಲೆ ಪೊರೆದೆ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದ ಅನುಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯಬೇತಕ್ಕೆ ಇನ್ನು. ಸಾಧಿಸು ಕಾರ್ಯವ ಭಯಬೇತಕ್ಕೆ ಇನ್ನು. ಸಾಧಿಸು ಕಾರ್ಯವ ಭಯಬೇತಕ್ಕೆ ಇನ್ನು. ಕಾತುರ ಬೇತಕ್ಕೆ ವಿಜಯ ವಿಜಯ. ಕಾತುರ ಬೇತಕ್ಕೆ ವಿಜಯ. ವಿಜಯ ಅರ್ಜುನ, ವಾಸುದೇವ, ನೀನಿನ್ನು ಹೋಗಿ ಬಾ. ಕ್ಷಣಕಾಲ ಹೋಗಿ ಬಾ. ನಿನಗೆ ಮಂಗಳವಾಗಲಿ. ಹಾಗೆ ಆಗಲಿ ದೇವ. ನಾನು ಪುನಃ ನೋಡುವೆ. ಇಂದಿಗೆ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಕಾಪಡಿಯಾದ ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರೂ ಚಿಂತೆ ಇಲ್ಲ. ಗುರುದೇವ ಬಲರಾಮ ಸಹಿತ ಈ ಯಾದವ ಅಕ್ಷಾಣಿ ಸೈನ್ಯ ನನ್ನ ಕೈವಶ. ಎಲವೋ ದುದಿಮೆಯ ಪಾಂಡವ, ನಿಮ್ಮ ಒಡಲುಗಳನ್ನು ಸೇರು. ಈ ನನ್ನ ಉಕ್ಕಿನ ಬಾವುಗಳು ಹಿಗ್ಗಿ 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 ಕುಣಿಯುತ್ತಿರುವವು. ಈ ಅಖಂಡ ಸಾಮ್ರಾಜ್ಯ
ಈ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಿರಬೇಕು. ಹಸ್ತಿನಾವತಿಯ ರತ್ನ ಸಿಂಹಾಸನ ನನ್ನ ವಶದಲ್ಲಿರಬೇಕು ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿರುವ ಆ ಮಣಿಮಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಈ ಅಖಂಡ ಸಾಮ್ರಾಜ್ಯ, ಈ ಕುರು ಸಾರ್ವಭೌಮನ ಧ್ವಜ ಪತಾಕಿಯ ಆರಾಟ, ಆ ಪಾಂಡುನಂದನರ ಆಕೃತನದ ಚೀರಾಟ, ಈ ಕುರುಕ್ಷೇತ್ರ ಧರ್ಮ ಯುದ್ಧದಲ್ಲಿ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವ ನಿಂದು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವ ನಿಂದು ಪಾಂಡವ ಸೈನ್ಯ. ಹೈ ಧರ್ಮಕ್ಷೇತ್ರ ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಭೀಷ್ಮಖ್ಯಾತ ದ್ರೋಣಾಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವು ಹೋಗಿ ಸಮರ ಯೋಧರು. ಭೀಷ್ಮಖ್ಯಾತ ದ್ರೋಣಾಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವು ಹೋಗಿ ಸಮರ ಯೋಧರು. ಹೈ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಭೀಮನನ್ನು ಸೇರಿ ಬಿಡುವ ನನ್ನ ತಮ್ಮನು, ಆತನ ಸಿರು ಆಡಿಸುವ ವೀರಕರ್ಣನು. ಭೀಮ ಭೀಮನನ್ನು ಸೇರಿ ಬಿಡುವ ನನ್ನ ತಮ್ಮನು, ಆತನ ಸಿರು ಆಡಿಸುವ ವೀರಕರ್ಣನು. ಹೈ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ.